ಸಬ್ಸ್ಕ್ರೈಬ್ ಮಾಡಿ GP+6717 ಚಾನಲ್ನ ಮತ್ತೆ ಬೆಲ್ ಐಕಾನ್ ಅನ್ನು ಒತ್ತಿರಿ ಎಲ್ಲ ಹೊಸ ವಿಡಿಯೋನ ಮೊದಲು ನೋಡೋಕೆ. ಕ್ಷಣಗಣನೆ ಬೆಳಗ್ಗೆಯಿಂದ ಕಾತರತೆ ಕೊಟ್ಟಿರ್ತಕ್ಕಂಥ ಕ್ರೀಡಾ ಪ್ರೇಕ್ಷಕರುಗಳ ಕಾತರತೆ ಪಂದ್ಯಕೂಟ. ಈ ಒಂದು ಪಂದ್ಯಕೂಟ ಅಂಡ್ ಫಿನಾಲೆ ಪಂದ್ಯಕೂಟ ಕ್ವಾರ್ಟರ್ ಫೈನಲ್ ಪಂದ್ಯಕೂಟದಲ್ಲಿ ಬಿಜು ಆಡಿದ್ದ ಆಟವಾಗಿತ್ತು. ದಾಳಿಗಾರಿಕೆಯಲ್ಲಿ ಮಹಾಕಾಳಿಯ ಪರವಾಗಿ ಆಕ್ರುಯಾನ ಆಕಾಶ್ ಕಂಡುಕೊಳ್ತಾ ಇದ್ದಾನೆ. ಪಂದ್ಯಕೂಟ ಅದೇ ಹಣಾಹಣಿ. ಮಹಾಕಾಳಿಗೆ ವಿರುದ್ಧವಾಗಿ ಸೀಗಲ್ ಸೆಟ್ಟು ಹೊಡೆದು ನಿಂತ ಇದೆ ಶಿವಾಜಿ ಟ್ರೋಫಿಗಾಗಿ. PS ಫ್ರೆಂಡ್ಸ್ ವಿಜೇತ ತಂಡವಾಗಿ ಸಾಲು ಕಂಡುಕೊಳ್ತಾ ಇದ್ದಾರೆ ಮಹಾಕಾಳಿಯ ಪರವಾಗಿ. ಒಂದರತ್ತ ಅಕ್ಷು ಕಂಡುಕೊಳ್ತಾ ಇದ್ದಾನೆ. ನೀಳವಾದ ಹೆಚ್ಚುವೊಂದಿಗೆ ಶ್ರೀಗಂಧ ಪರವಾಗಿ ಮಹಾಕಾಳಿಯ ಪಾಳಯದಲ್ಲಿ ಈ ಬಾರಿ ಕಾರ್ತಿಕ್ ದಾಳಿಗಾರಿಕೆ ಕಂಡು ದಾಳಿಗಾರಿಕೆಯಲ್ಲಿ ಡಿಕೆ ಕಂಡುಕೊಳ್ತಾ ಇದ್ದಾನೆ. ಕೊಂಚ ಎಡುವಿಕೆಯಲ್ಲಿ ಕೂಡ ಚೇತರಿಕೆಯನ್ನು ಕಂಡುಕೊಂಡು ಕೂಡ ಸಿಗಲ್ ಪರವಾಗಿ ಡೈರೈಡ್ ನಲ್ಲಿ ಅಂಕದ ಗಳಿಕೆಯನ್ನು ಕಂಡುಕೊಂಡು ಬರಲೇಬೇಕಾಗಿದೆ ಡಿಕೆ. ಒಂದು ಕಡೆಯಲ್ಲಿ ತೀರ್ಪುಗಾರನ ಕಣ್ಣು ಚಿರುಕಿನ ಗತಿಯಲ್ಲಿ ಕಾರ್ಯನಿರ್ವಹಿಸಬೇಕಾಗಿದೆ. ಅದರ ಎನರ್ಜಿಯೊಂದಿಗೆ ಸಾಗಿ ಬರ್ತಾ ಇದೆ. ಎರಡರತ್ತ ಸಾಗಿ ಬರ್ತಾ ಇದೆ. ಮತ್ತೆ ಖಂಡಿತವಾಗಿಯೂ ಕೂಡ ಒಂದು ವಿಶೇಷ ಹಿಡಿತಗಾರಿಕೆ ಸಾನೂರವರಿಂದ ಹೆಮ್ಮೆ ಮಹಾಕಾಳಿಗೆ. ಮಹಾಕಾಳಿ 3 ಸೀಗಲ್ 2. ಈ ಬಾರಿ ಕಿಶು ಕಂಡುಕೊಳ್ತಾ ಇದ್ದಾನೆ ಜೆರ್ಸಿ ನಂಬರ್ 2 ಕ್ರಮಾಂಕದ ಆಟಗಾರ. ಕೇಸರಿಯ ಅನಲು ಬೆಳಕಿನೊಂದಿಗೆ ಬಿಜು ಕಂಡುಕೊಳ್ತಾ ಇದ್ದಾನೆ. ದಾಳಿಗಾರಿಕೆಯಲ್ಲಿ ಖಂಡಿತವಾಗಿಯೂ ಕೂಡ ಒಂದು ಸೂಪರ್ ರೈಡ್ ಅವಶ್ಯ ಮಾಡೋ ಪ್ರಯತ್ನವನ್ನ ಬಿಜು ಮಾಡಿದ್ರು. ಅಂಕದ ಗಳಿಕೆ ಆಗ್ತಾ ಇಲ್ಲ.
ಅಂಕದೊಂದಿಗೆ ಸಾನು ಸ್ವಸ್ಥಾನದಲ್ಲಿ 1 ಗಳಿಕೆ. ಖಂಡಿತವಾಗಿಯೂ ಕೂಡ ರೋಚಕತೆ ಅಂಕಗಳು ಮೂಡಿ ಬರ್ತಾ ಇದೆ. ಕ್ರೀಡಾ ಪ್ರೇಕ್ಷಕ ಚಪ್ಪಾಳೆ. ದಿನದ ಆಟ ಮತ್ತೆ ಸಾಗರ್ ದಾಳಿಗಾರಿಕೆಯಲ್ಲಿ ಮೆಂಚಿನ ಪಾದಚಲನೆ ಅದೆಷ್ಟರ ಮಟ್ಟಿಗೆ ಈ ಒಂದು ಸಮಯದ ವ್ಯರ್ಥ ಮಹಾಕಾಳಿಗೆ ಯಾವುದೇ ಅಂಕದ ಗಳಿಕೆಲ್ಲ ಬಿಜುಡುವ ಡೈರೆಕ್ಟ್ ನಲ್ಲಿ ಐದು ಮಹಾಕಾಳಿ ಸೀಗಲ್ 2 ಕುಂಠಿತವನ್ನು ಕಂಡುಕೊಳ್ತಾ ಇದೆ. ಸೀಗಲ್ ಅಬ್ಬರಿಸಬೇಕಾಗಿದೆ. ಸೂಪರ್ ಟಕ್ಕಲ್ ವಾಣಿಜ್ಯ ರೈಡಿಂಗ್. ಮೊದಲೇ ಹೇಳಿದ ಹಾಗೆ ಆಟಗಾರರ ಚಲನ ವಲನಗಳ ಮೂರು ಅಂಕಗಳ ಏರುಪೇರು. ಸಮಯ ಚಲಿಸ್ತಾನೆ ಇದೆ. ಸೀಗಲ್ಗೆ ತಲೆಬೇನೆ ವಿಚಾರವಾಗ್ತದೆ. ಹಿಡಿತಗಳು ಮುಡಿ ಬರಬೇಕಾಗಿದೆ. ಸೂಪರ್ ಟೇಕಲ್ ತನ್ನ ಬಲ ಪ್ರಯೋಗನ ಮಾಡಿದ್ರು. ಯಶಸ್ಸಿನ ಮುಖಾಂತರವಾಗಿ ಸಾನು ಮುಗ್ಗರಿಸ್ತಾ ಇದ್ದಾನೆ. ಸೂಪರ್ ಟ್ಯಾಕಲ್. ಈ ಒಂದು ವಿಚಾರವನ್ನು ಯಾಕಂತ ಹೇಳಿದ್ರೆ ಸಾಗರ್ ದಾಳಿಗಾರಿಕೆಯಲ್ಲಿ ಹಾಗೆ ಈ ಒಂದು ಸಮಾರಂಭದ ಕೊಳ್ಳುತ್ತಿದ್ದೇವೆ. ಬರ್ಲಿ ಎಂತ ಬಪ್ಪುದು ಬಟ್ ಬರ್ಲಿ परमिशन ಕಿಶು ದಾಳಿಗಾರಿಕೆಯಲ್ಲಿ ಕಂಡು ದಾಳಿಗಾರಿಕೆಯಲ್ಲಿ ಮತ್ತೆ ಡಿಕೆ ಕಂಡುಕೊಳ್ತಾ ಇದ್ದಾನೆ. ಅಂಕದ ಗಳಿಕೆಯನ್ನು ಕಂಡುಕೊಳ್ಳಬೇಕಾಗಿದೆ. ಆಕಾಶ ಪ್ರಯತ್ನ ಮಾಡಿದ್ರು, ಸಫಲತೆ ಕಂಡುಕೊಳ್ಳ ಕೊನೆಯ 5 ನಿಮಿಷಗಳ ಕಾದಾಟ ಬಾಕಿ ಇದೆ. 2 ತಂಡದ ಗೋಚರಗಳ ಗಮನಕ್ಕೆ
ಇರುವಂತ ಪ್ರಯತ್ನದಲ್ಲಿ ಎಸ್ಸನ್ನು ಕಂಡುಕೊಂಡ್ರೆ ಎರಡನೆಯ ಸುತ್ತಿನ ಫೈನಲ್ ಪಂದ್ಯಾಕೂಟಕ್ಕೆ ಗೆಲ್ಲುವಂತ ತಂಡದ ಆಯ್ಕೆ ಆಗಬೇಕಾಗಿದೆ. ಒಂದು ಕಡೆಯಲ್ಲಿ ಫ್ರೆಂಡ್ಸ್ ಫೈನಲ್ ಸೂರಜ್ ಅವರ ನೇತೃತ್ವದ ತಂಡ ಡಿಎಸ್ ಫ್ರೆಂಡ್ಸ್ ಫೈನಲ್ ನಲ್ಲಿ ಕಂಡುಕೊಳ್ತಾ ಇದೆ. ಮಹಂಕಾಳಿ ವಿರುದ್ಧವಾಗಿ ಸೀಗಲ್ ಕಂಡುಕೊಳ್ತಾ ಸೂಪರ್ ಟೆಕಲ್ ಒನ್ ಇದೆ. ಸಾಗರ್ ದಾಳಿಗಾರಿಕೆ ಪ್ರತಿಯೊಂದು ಆಟದಲ್ಲಿಯೂ ಕೂಡ ಸಾಗರ ಅಂಕ ಹೆಚ್ಚುವರಿ ತಮ್ಮ ತಂಡದ ಅಂಕ ಇದ್ದರೆ ಸಮಯದ ವ್ಯರ್ಥವನ್ನು ಮಾಡ್ತಾ ಇರ್ತಾರೆ. ಅನುಭವದ ಆಟಗಾರಿಕೆ ಟೀಕೆ ಅಪ್ಪರಿಸಬೇಕಾಗಿದೆ. ಟೀಕೆ 4-7 ಸಾಗಿ ಬರ್ತಾ ಇದೆ. 3 ಅಂಕದ ಏರುಪೇರು ತಪ್ಪನ್ನು ಮಾಡಿದ್ರು ಸಾಗರ್. ಕೊನೆಯ 4 ನಿಮಿಷಗಳ ಕಾದಾಟ ಬಾಕಿ ಇದೆ. ಸೂಪರ್ ಟೆಕ್ಕಲ್ ಮತ್ತೆ ಮಾಡಿದೆ. ಸಾಲು ಒಂದು ಹೆಜ್ಜೆ ತಪ್ಪಾದ್ರೂ ಕೂಡ 1ಕ್ಕೆ 2 ಅಂಕವನ್ನು ಬಿಟ್ಟುಕೊಡಬೇಕಾಗ್ತದೆ. ಈಗಾಗಲೇ ಒಂದು ಸೂಪರ್ ಟ್ಯಾಕಲ್ಗೆ ಅವಕಾಶವನ್ನು ಬಿಟ್ಟುಕೊಟ್ಟಿದ್ರು ಸಾಲು. ಸಮಯದ ವ್ಯರ್ಥವನ್ನು ಮಾಡುವ ಮುಖಾಂತರದಲ್ಲಿ ಸಾಲು ಮುದ್ದುವ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಯಾವುದೇ ಅಂಕದ ಗಳಿಕೆ ಆಗ್ತಾ ಇಲ್ಲ. ನುಗ್ಗುವ ಪ್ರಯತ್ನವನ್ನ ಆಟಗಾರ ಮಾಡ್ತಾ ಇದ್ದಾರೆ. ಬಿಟ್ಟುಕೊಡ್ತಾ ಇಲ್ಲ ಮಹಂಕಾಳಿ. ಕೊನೆಯ 3 ನಿಮಿಷಗಳ ಕಾದಾಟ ಬಾಕಿ ಇದೆ. ರವಾನಿಸ್ತಾ ಇದ್ದಾರೆ ತೀರ್ಪುಗಾರರು 2 ತಂಡದ ಕೋಚರ್ಗಳ ಗಮನಕ್ಕೆ. ಕಾರ್ತಿಕ್ ದಾಳಿಗಾರಿಕೆಯಲ್ಲಿ ಉತ್ತಮ ಹಿಡಿತಗಾರಿಕೆ ಸುವರ್ಣ ಕಾಲ. ಇಂಡಿಯಾದ ಯೂಟರ್ನ ಮತ್ತೆ 7 ಟೀಕೆ 5 ಜನರನ್ನು ಉತ್ತಮ ದಾಳಿಗಾರಿಕೆ ನಡೆದಿರ್ತಕ್ಕಂತಹ ಪಂದ್ಯಕೂಟದಲ್ಲಿ ದಾಳಿಗಾರ ಫಸ್ಟ್ ಬಾಜಿನಾಗಿರ್ತಕ್ಕಂಥ ಟೀಕೆ ಈ ಬಾರಿ ಶಿವಾಜಿ ಟ್ರೋಫಿಯ ಮೈದಾನದಲ್ಲಿ ತನ್ನ ಆಟಗಾರರಿಗೆ ತೋರ್ಪಡಿಸ್ತಾ ಇದ್ದಾನೆ. ಮತ್ತೆ ಸಾನು ಚಪ್ಪಾಳೆಯೊಂದಿಗೆ ಖಂಡಿತವಾಗಿಯೂ ಕೂಡ ಸಾನು ತಮ್ಮ ತಂಡವನ್ನ ಪ್ರತಿನಿಧಿಸುವ ಜಯದ ಮೆಟ್ಟಿಲತ್ತ ಕೊಂಡೊಯ್ಯುವ ಪ್ರಯತ್ನದಲ್ಲಿ ಸಾನು ಕಂಡಿದ್ದು. ಕೊನೆಯ 2 ನಿಮಿಷಗಳ ಕಾದಾಟ ಬಾಕಿ ಇದೆ. ಸಮಯಗಳು ಹೋಗ್ತಾನ ಇದೆ. ಅಂಕಗಳು ಸಮಾನ ತಕ್ಕದಲ್ಲಿ ತೋರ್ತಾ ಇದೆ. ಅಂಕ 7-7. ಇದು ಒಂದು ಬದಲಾವಣೆ. ಪ್ರತಿಯೊಬ್ಬರ ಕೈಗಳು ಚುಂತಾ ಇದೆ. ಪ್ರತಿಯೊಂದು ಕ್ಷಣವೂ ಕೂಡ ಬದಲಾವಣೆ ಹಂತವನ್ನು ಕಂಡುಕೊಂಡು ರೋಚಕತೆ ಸನ್ನಿವೇಶವನ್ನು ಕ್ರೀಡಾ ಪ್ರೇಕ್ಷಕರು ಬಿಟ್ಟುಕೊಡ್ತಾ ಇದೆ. 2 ತಂಡಗಳು ಸೀಗಲ್ನ ವಿರುದ್ಧವಾಗಿ ಮಹಾಂಕಾಳಿ ಇದುವರೆಗೂ ಕೂಡ ಕೊನೆಯ 60 ನಿಮಿಷಗಳ ಕಾದಾಟ ಬಾಕಿ ಇದೆ. ಕ್ಷಣಗಣನೆ ಮತ್ತೆ ಡಿಕೆ ಸಿಗನ್ನ ಪರವಾಗಿ ಹೆಜ್ಜೆಗಳು ಸಮಂಜಸವಾಗಿರ್ಬೇಕಾಗ್ತದೆ. ಡೈರೆಕ್ಟ್ ನಲ್ಲಿ ಸಾಲು ಕಂಡುಕೊಳ್ತಾ ಇದೆ. ಒಂದು ವೇಳೆ ಹಿಡಿತಗಾರಿಕೆ ಬಲಿಷ್ಠವಾದ್ರೆ ಅದು ಯಶಸ್ಸು ಸಿಗಲ್ಗಾಗ್ತದೆ. ಸೂಪರ್ ರೈಡ್ ಆದ್ರೆ 1 ಅಥವಾ 2 ಅಂಕವನ್ನು ಕಂಡುಕೊಂಡ್ರೆ ಕೂಡ ಮತ್ತೆ ಯೂಟರ್ನ ಕಂಡುಕೊಳ್ಬೇಕಾಗ್ತದೆ. ಮಹಂಕಾಳಿ ಅಂಕಾಂಶ ಪಟ್ಟಿ ಇಲ್ಲಿ ಮತ್ತೆ ಯಶಸ್ಸು ಕಂಡುಕೊಳ್ತಾ ಇದೆ. ಮದ್ದುಗುಡ್ಡೆ ತಪ್ಪುಗಳ ಮೇಲೆ ತಪ್ಪನ್ನ ಮಾಡ್ತಾ ಇದೆ. ಮಹಂಕಾಳಿ ಹತ್ತಿರಕ್ಕೆ ಬಂದು ಕೈ ಬಿಟ್ಟು ಬಿಡ್ತಾ ಇದೆ.